ಕೆಮ್ಮು. ಹಸಿ ಬೆಳ್ಳುಳ್ಳಿ ತಿನ್ನುವುದರಿಂದ ಶೀತದ ಕೆಮ್ಮು ನಿವಾರಣೆಯಾಗುವುದು. ದಿನಕ್ಕೊಂದು ಸೇಬನ್ನು ವಾರದವರೆಗೆ ತಿನ್ನುತ್ತಿದ್ದರೆ ಒಣಕೆಮ್ಮು ನಿಲ್ಲುವುದು. ಲವಂಗ ಹಾಗೂ ಉಪ್ಪಿನ ಹರಳನ್ನು ಬಾಯಿಯಲ್ಲಿಟ್ಟುಕೊಂಡು ಚಪ್ಪರಿಸುತ್ತಿದ್ದರೆ ಕೆಮ್ಮು ಕಮ್ಮಿಯಾಗುವುದು. ಹಸುವಿನ ಹಾಲಿಗೆ ಅರಿಶಿನ ಪುಡಿ, ಕರಿಮೆಣಸಿನ ಪುಡಿ ಬೆರೆಸಿ ಕುಡಿಯುವುದರಿಂದ ಕೆಮ್ಮು ಮಾಯವಾಗುತ್ತದೆ. ಹಸಿಯ ಕೆಂಪು ಮೂಲಂಗಿಯನ್ನು ದಿನವೂ ತಿನ್ನುವುದರಿಂದ ಕೆಮ್ಮು ಬರುವ ಸಂಭವ ಕಡಿಮೆಯಾಗುವುದು. ದಿನವೂ ಬೆಳ್ಳುಳ್ಳಿ ಅಡುಗೆಯಲ್ಲಿ ಬಳಸುತ್ತಿದ್ದರೆ ಕೆಮ್ಮು ಸಾಮಾನ್ಯವಾಗಿ ಬರುವ ಸಂಭವವೇ ಕಡಿಮೆ. ಕಂದು ಬಣ್ಣದ ಎಳೆಯ ಬದನೆಕಾಯಿಯನ್ನು ಬೇಯಿಸಿ ತಿನ್ನುವುದರಿಂದ ಕಫ ನಿವಾರಣೆಯಾಗುವುದು. ಮುಸುಕಿನ ಜೋಳದ ಹಿಟ್ಟಿನಲ್ಲಿ ಪಾನಕ ಮಾಡಿ ಬರೀ ಹೊಟ್ಟೆಯಲ್ಲಿ ಕುಡಿಯುತ್ತಿದ್ದರೆ ಕಫ ನಿಲ್ಲುವುದು. ಬೀಜವಿಲ್ಲದ ಬೇಲದ ಹಣ್ಣಿನ ತಿರುಳುಗಳಿಗೆ ಬೆಲ್ಲ ಸೇರಿಸಿಕೊಂಡು ತಿಂದರೆ ಕೆಮ್ಮು ಇಲ್ಲದಂತಾಗುವುದು. ಹುರುಳಿಕಾಳಿನ ಕಷಾಯವನ್ನು ಆಗಾಗ ಸೇವಿಸುತ್ತಿದ್ದರೆ ದೀರ್ಘಕಾಲದಿಂದ ಕಫ ರೋಗದಿಂದ ನರಳುತ್ತಿರುವವರು ಗುಣವಾಗುವರು. ಉಷ್ಣದ ಕಾರಣ ಕೆಮ್ಮು ಬಂದಿದ್ದರೆ ಗೋಣಿ ಸೊಪ್ಪಿನ ಸೇವನೆಯಿಂದ ದೂರವಾಗುವುದು. ವೀಳ್ಯದೆಲೆಯ ಜೊತೆಯಲ್ಲಿ ಕಪ್ಪು ತುಳಸಿ ಲವಂಗವನ್ನು ಅರೆದು 1-2 ಬಾರಿ ಸೇವಿಸಿದರೆ ಕೆಮ್ಮು ಕಡಿಮೆಯಾಗುತ್ತಾ ಬರುವುದು. ಹಾಗಲಕಾಯಿಯನ್ನು ಜೇನುತುಪ್ಪದಲ್ಲಿ ತೇದು ತಯಾರಿಸಿ ಗಂಧವನ್ನು ಗಂಟಲಿಗೆ ಹಚ್ಚುತ್ತಿದ್ದರೆ ಒಣಕೆಮ್ಮು ಕಡಿಮೆಯಾಗುವುದು. ಹಸಿ ಅವರೆಕಾಳನ್ನು ಬೇಯಿಸಿ ತಿಂದರೆ ಕೆಮ್ಮು ಕಡಿಮೆಯಾಗುವುದು. ಓಮಿನ ಕಾಳು ಹಾಗೂ ಮೆಂತ್ಯದ ಕಷಾಯಕ್ಕೆ ಜೇನುತುಪ್ಪ ಬೆರೆಸಿ ದಿನವೂ 3 ಬಾರಿ ಸೇವಿಸಿದರೆ ಕೆಮ್ಮು ನಿಲ್ಲುವುದು. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ.